मासिक 2000 रूपाय दुड्डन्नु पडेयोदक्के राज्यद गृहलक्ष्मीयरु कातरदिंद कायता इद्दरु। आगस्ट निंद सरकार गुड न्यूस कोड्ता इदे, गृहलक्ष्मीयरिगे प्रति तिंगळु 2000 रूपाय फिक्स्। प्रत्येक आप गे संपुटदल्लि ग्रीन सिग्नल सिक्किदे। महिला मत्तु मक्कळ कल्याण इलाके अभिवृद्धिपडिसिरतक्कंत आप इदु। इदु अर्जी सल्लिसोदक्के अंत गृहलक्ष्मी योजनेगे अर्जी सल्लिसोदक्के अंतने सेपरेट आगि ओंदु आप अन्नु रेडी माडिद्दारे। सेम सेवा सिंधु पोर्टल नल्लि गृह ज्योति आप हेगित्तु अदे रीतिनल्ले गृहलक्ष्मीगे ओंदु सेपरेट आप अन्नु माडिद्दारे। स्वल्प हेच्चुवरि माहितियन्नु इदरल्लि तुंबबेकागुत्ते। ई आप मुखांतर अर्जियन्नु सल्लिसि यारु फलानुभविगळागुत्तारे अवरिगे आगस्ट निंद प्रति तिंगळु 2000 रूपाय फिक्स। मुख्यमंत्री इवत्तेनादरू अनुमोदने कोट्रे इवत्ते दिनांक कूड घोषणे आगिबिडुत्ते यावत्तिंद अर्जी सल्लिसबहुदु अंत। मे बी जुलाई 1ने तारीखिंद सल्लिसबहुदु। इदक्के ईगागले लक्ष्मी हेबाळकर सचिवे हेळिरो प्रकार इदक्के यावदे डेडलाइन इरल्ल, अंतिम दिनांक अंत इरल्ल। इदु निरंतरवागि नडेयतक्कंत ओंदु योजने। हागागि शुरु दिनांक यावत्तु, यावत्तिंद अर्जी सल्लिसबहुदु अन्नोदक्के 1ने तारीख आतर एनो ओंदु फिक्स् माड्तारे। इवत्तु क्याबिनेट मुगद मेले अनौंस आगते अब संपुट सहोद्योगी कूड़ा सचिवे आप हेग वर्क आगते बे वो डेमो को नकार वो पवर् पॉइंट प्रेसेंटेशन अदनार मुख्यमंत्री कूड़ा सरियागिदे, एल्ला माहितिगळु सरियागिदे, ऐनेनु माहितियन्न कोडबेकु अदेल्लवू कूड़ा सरियागिदे अंतकंतदर बग्गे हेळिदारे। सो इवत्तु संपुट सभे मुगिद बळिक नडेयुवंतह सुद्दिगोष्ठियल्लि इदर बग्गे माहितियन्न अवरु हंचिकोळ्तारे। ई बग्गे मत्तष्टु माहिति नन्न कोलीग रवीश् अवरिंद पडेयुत्ता होगोण। रवीश्, ईग संपुट सभे आप अन्नु ओप्पिदे, बट मुख्यमंत्रिगळिंद इन्नोम्मे इदक्के अधिकृतवाद मुद्रे बीळबेका हेगे अंत? अरविंद, प्रमुखवागिरतक्कंतद्दु एल्लोंद कडे ओंदु आप अन्नु प्रत्येकवागि माडोके दृष्टियिंद एल्लोंद कडे सार्वजनिकरिगे अनानुकूल आगबारदु अन्नो दृष्टियिंद डीके शिवकुमार अवर सलहेयंते ओंदु रीतियल्लि इदु प्रत्येक आप अन्नु कूड इदु माडिद्रु। अदर जोतेगे आ ओंदु कंदाय सचिवरु जोतेगे आ ओंदु कृष्ण बैरेगौड़ ग्रामीणाभिवृद्धि सचिव इवरेलू कूड़ा रीतली सभेन कूड़ा नडसिद्रु। संदर्भदल्लि सभे नडेसिद संदर्भदल्लि आप नल्लिरतक्कंत केल सण्ण पुट्ट लोपदोषगळन्नु कूड गमनक्के तंदिद्रु। इवत्तु अंतिमवागि क्याबिनेट नल्लि गृहलक्ष्मी आप एनिदे आ ओंदु आप बग्गे ईगागले माहितियन्नु कूड मुख्यमंत्री सिद्दरामय्यनवरिगे कोट्टिद्दारे। जोतेगे सचिव संपुट सहोद्योगिगळु कूड आ ओंदु आप बग्गे माहितियन्नु कोट्टिरतक्कंतद्दु। ओट्टारेयागि आप नल्लिरतक्कंत ಏನೆಲ್ಲ ಒಂದು ರೀತಿಯಲ್ಲಿ ಅರ್ಜಿ ಸಲ್ಲಿಕೆಗೆ ಇರತಕ್ಕಂತ ಒಂದು ಗುಣಗಳಿವೆ ಅವೆಲ್ಲವನ್ನೂ ಕೂಡ ಒಂದು ರೀತಿಯಲ್ಲಿ ವಿವರಿಸಿದ್ರು। ಅದರ ಜೊತೆಗೆ ಆಪ್ ಅನ್ನು ಈಗಾಗಲೇ ಒಪ್ಪಿಕೊಂಡಿದ್ದಾರೆ ಆ ಒಂದು ಕ್ಯಾಬಿನೆಟ್ ನಲ್ಲಿ ಅಂತ ಹೇಳಲಾಗ್ತಿದೆ। ಆದರೆ ಅರ್ಜಿ ಸಲ್ಲಿಕೆ ಯಾವ ದಿನಾಂಕದಿಂದ ಮಾಡಬೇಕು ಏನು ಅನ್ನೋದರ ಬಗ್ಗೆ ಕೆಲವೇ ಕ್ಷಣಗಳಲ್ಲಿ ಆ ಒಂದು ಸುದ್ದಿಗೋಷ್ಠಿಯ ಸಂದರ್ಭದಲ್ಲಿ ಅದನ್ನು ಘೋಷಣೆ ಮಾಡುತ್ತೆ ಸರ್ಕಾರ। ಅಂದ್ರೆ ಆಗಸ್ಟ್ 15 ರಿಂದ ಈ ಒಂದು ಗೃಹಲಕ್ಷ್ಮಿ ಯೋಜನೆಯನ್ನ ಜಾರಿಗೆ ತರೋದಿಕ್ಕೆ ಈಗಾಗಲೇ ರಾಜ್ಯ ಸರ್ಕಾರ ಘೋಷಣೆ ಮಾಡಿರತಕ್ಕಂತದ್ದು। ಹಾಗಾಗಿ ಅಲ್ಲಿಂದ ಜಾರಿಗೆ ತರಬೇಕಾದ್ರೆ ಅವಾಗಿಂದ ಅಕೌಂಟ್ ಗೆ ಆ ಒಂದು ಹಣವನ್ನ ಹಾಕಬೇಕಾದ್ರೆ ಅರ್ಜಿ ಸಲ್ಲಿಕೆ ಯಾವಾಗಿನಿಂದ ಅನ್ನೋದು ಕೂಡ ಸ್ಪಷ್ಟಪಡಿಸ್ತಾರೆ। ಹಾಗಾಗಿ ಜುಲೈ 1 ರಿಂದ ಅಥವಾ ಜುಲೈ 3 ರಿಂದ ಅರ್ಜಿ ಸಲ್ಲಿಕೆಗೆ ಏನಾದರೂ ಆ ಒಂದು ಪರ್ಮಿಷನ್ ಅನ್ನು ಕೊಡಬಹುದಾ ಏನೋ ಕೂಡ ಕಾದು ನೋಡಬೇಕಾಗಿದೆ। ಒಟ್ಟಾರೆಯಾಗಿ ಪ್ರತ್ಯೇಕ ಆಪ್ ಏನಿದೆ ಅದಕ್ಕೆ ಕ್ಯಾಬಿನೆಟ್ ಒಪ್ಪಿಗೆ ಕೊಟ್ಟಿರತಕ್ಕಂತದ್ದು ಅರವಿಂದ್। ಅಂದ್ರೆ ರವೀಶ್, ಇವಾಗ ಕ್ಯಾಬಿನೆಟ್ ಎಲ್ಲ ಮುಗಿದ ಮೇಲೆ ಈ ಆಪ್ ವಿಚಾರವಾಗಿ ಯಾವಾಗಿಂದ ಅರ್ಜಿ ಸಲ್ಲಿಸಬೇಕು ಮತ್ತೆ ಇದಕ್ಕೆ ಮಾನದಂಡಗಳೇನು, ಇನ್ನೇನಾದರೂ ಎಕ್ಸ್ಟ್ರಾ ಕಂಡೀಷನ್ಸ್ ಹಾಕಿದಾರಾ, ಇದೆಲ್ಲದಕ್ಕೂ ಒಂದು ಕ್ಲಾರಿಟಿ ಸಿಗುತ್ತಾ? ಅರವಿಂದ್, ಪ್ರಮುಖವಾಗಿರತಕ್ಕಂಥದ್ದು ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಯಾವುದೇ ರೀತಿಯ ಷರತ್ತುಗಳು ಮತ್ತೆ ಗ್ಯಾರಂಟಿ ಕಂಡೀಷನ್ ಗಳ ಬಗ್ಗೆ ಚರ್ಚೆ ಆಗಿಲ್ಲ। ಈಗಾಗಲೇ ಏನೆಲ್ಲ ಕಂಡೀಷನ್ ಗಳನ್ನು ಹಾಕಬೇಕಾಗಿದೆ ಅದನ್ನೆಲ್ಲವೂ ಕೂಡ ಸರ್ಕಾರ ಸ್ಪಷ್ಟಪಡಿಸಿ ಫೈನಲ್ ಮಾಡಿದೆ। ಆದರೆ ಅರ್ಜಿ ಸಲ್ಲಿಕೆಗೆ ಇರತಕ್ಕಂತ ಒಂದು ಪ್ರತ್ಯೇಕ ಆಪ್ ಏನಿತ್ತು ಅದನ್ನ ಒಂದು ಅಭಿವೃದ್ಧಿಪಡಿಸಿರತಕ್ಕಂತ ಆಪ್ ಅನ್ನು ಮುಖ್ಯಮಂತ್ರಿ ಅವರ ಗಮನಕ್ಕೆ ತರಬೇಕಾಗಿತ್ತು। ಈ ನಿಟ್ಟಿನಲ್ಲಿ ಸಚಿವ ಸಂಪುಟ ಆದಮೇಲೆ ಸಹೋದ್ಯೋಗಿಗಳು ಇರ್ತಾರೆ, ಅವರಿಗೂ ಕೂಡ ಗಮನಕ್ಕೆ ತರುವಂತ ಕೆಲಸವನ್ನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರು ಮಾಡಿರತಕ್ಕಂತದ್ದು। ಹಾಗಾಗಿ ಇವತ್ತಿನ ಕ್ಯಾಬಿನೆಟ್ ನಲ್ಲಿ ಮತ್ತಷ್ಟು ಒಂದು ರೀತಿಯಲ್ಲಿ ಬೇರೆ ಬೇರೆ ರೀತಿಯ ಷರತ್ತುಗಳನ್ನು ಏರೋದ್ರ ಬಗ್ಗೆ ಯಾವುದೇ ರೀತಿಯ ಚರ್ಚೆ ಆಗಿಲ್ಲ ಅನ್ನೋ ಮಾಹಿತಿ ತಿಳಿದು ಬಂದಿದೆ। ಇದಾದ ಬಳಿಕ ಸುದ್ದಿಗೋಷ್ಠಿ ನಡೆಸುವಂತ ಸಂದರ್ಭದಲ್ಲಿ ಅರ್ಜಿ ಸಲ್ಲಿಕೆ ಯಾವಾಗಿನಿಂದ ಮಾಡಬೇಕು ಮತ್ತೆ ಎಲ್ಲೆಲ್ಲ ಮಾಡಬೇಕು, ಯಾವ ರೀತಿ ಆಪ್ ವರ್ಕ್ ಆಗುತ್ತೆ ಅನ್ನೋದ್ರ ಬಗ್ಗೆ ಕೂಡ ಸ್ಪಷ್ಟವಾದ ಮಾಹಿತಿಯನ್ನು ಕೊಡುವವರಿದ್ದಾರೆ ಅರವಿಂದ್। ಓಕೆ, ಥ್ಯಾಂಕ್ ಯು ತಮ್ಮ ಎಲ್ಲ ಮಾಹಿತಿಗಾಗಿ ರವೀಶ್, ಧನ್ಯವಾದ। ಸೋ ಹಾಗಾಗಿ ಇನ್ನು ಗೃಹಲಕ್ಷ್ಮಿಗೆ ಸಿದ್ಧತೆಗಳು ಯಾವ ರೀತಿ ಆಗಿದೆ,
ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ವತಿಯಿಂದ ಗೃಹಲಕ್ಷ್ಮಿ ಲಾಂಚ್ ಮಾಡೋದು ಈಜಿ ಟಾಸ್ಕ್ ಆಗಿಬಿಡುತ್ತಾ ಸರ್ಕಾರಕ್ಕೆ ಅಂದ್ರೆ ಬಹುತೇಕ ಹೌದು ಯಾಕೆಂದ್ರೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸರ್ಕಾರ ಯಾರ ಮೇಲೂ ಅವಲಂಬಿತವಾಗಿಲ್ಲ ಅನ್ನಭಾಗ್ಯದಲ್ಲಿ ಈಗ ಕೇಂದ್ರದ ಮೇಲೆ ಅವಲಂಬಿತವಾದಂತೆ ಇಲ್ಲ ಹಾಗಾಗಿ ಈಜಿಯಾಗಿ ಅವರು ಇದು ಮಾಡ್ತಾರೆ ಹೇಗೆ ಅಂತಂದ್ರೆ ಗೃಹಲಕ್ಷ್ಮಿಗಾಗಿ ಪ್ರತ್ಯೇಕ ಆಪ್ ಅನ್ನು ಈಗಾಗಲೇ ಡೆವಲಪ್ ಮಾಡಿದ್ದಾರೆ ಹೆಚ್ಚೆಚ್ಚು ಅರ್ಜಿ ಸಲ್ಲಿಕೆ ಆದರೂ ಕೂಡ ಸರ್ವರ್ ಬಿಜಿ ಆಗದಂತೆ ಪ್ಲಾನ್ ಮಾಡಿದ್ದಾರೆ ನೋಡೋಣ ಮೊದಲ ಒಂದು ವಾರ ಅಂತ ವಿಪರೀತ ಅರ್ಜಿ ಸಲ್ಲಿಕೆ ಆಗುತ್ತೆ ಅಂತ ಟೈಮ್ ನಲ್ಲಿ ಏನಾದರೂ ಸರ್ವರ್ ಡೌನ್ ಆಗುತ್ತಾ ಆಗದಂಗ ಮಾಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ ಬಾಪೂಜಿ ಸೇವಾ ಕೇಂದ್ರದ ಮೂಲಕವೂ ಅರ್ಜಿ ಸ್ವೀಕಾರ ಯಾಕೆ ಇದು ಬಾಪೂಜಿ ಸೇವಾ ಕೇಂದ್ರ ಅಂದ್ರೆ ಹಳ್ಳಿಗಳಲ್ಲಿ ಬಾಪೂಜಿ ಸೇವಾ ಕೇಂದ್ರಗಳು ಹೆಚ್ಚೆಚ್ಚು ವರ್ಕ್ ಆಗ್ತಾ ಇದೆ ಸೋ ಹಾಗಾಗಿ ಹಳ್ಳಿಯ ಜನ ಅಲ್ಲಿ ಹೋಗ್ಬಿಟ್ಟು ರಿಜಿಸ್ಟರ್ ಮಾಡಿಸಬಹುದು ಮಾಹಿತಿ ಸಂಗ್ರಹ ನೋಂದಣಿಗೆ ಅಂಗನವಾಡಿ ಕಾರ್ಯಕರ್ತರನ್ನ ಬಳಕೆ ಮಾಡ್ಕೊತಾರಂತೆ ಮಾಡ್ಕೊಬಹುದು ಅವರಿಂದ ಉಪಯೋಗ ಪಡ್ಕೊಬಹುದು ಗ್ರಾಮಗಳಲ್ಲಿ ಗ್ರಾಮ ಪ್ರತಿನಿಧಿಗಳ ಪ್ರಜಾಪ್ರತಿನಿಧಿಗಳ ನೇಮಕದ ಮೂಲಕ ಅರ್ಜಿ ಸಲ್ಲಿಕೆಗೆ ಸಿದ್ಧತೆಗಳನ್ನು ಮಾಡ್ಕೊತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ ಇನ್ನು ಮೊಬೈಲ್ನ ಆನ್ಲೈನ್ ಮೂಲಕವು ಮೊಬೈಲ್ನಲ್ಲೇ ಮಾಡಬಹುದು ಆನ್ಲೈನ್ ಮುಖಾಂತರ ಆಪ್ ಅಲ್ವಾ ಆಪ್ ಅನ್ನು ಡೌನ್ಲೋಡ್ ಮಾಡ್ಕೊಳ್ಳೋದು ಅರ್ಜಿಯನ್ನು ಫಿಲ್ ಅಪ್ ಮಾಡೋದು ಸಬ್ಮಿಟ್ ಕೊಡೋದು ಇಷ್ಟೇ ಕೆಲಸ ಇರುತ್ತೆ ಅದರ ಜೊತೆಗೆ ಬೆಂಗಳೂರು ಒನ್ ಗ್ರಾಮ ಒನ್ ಹಾಗೂ ಸೇವಾ ಕೇಂದ್ರಗಳಲ್ಲಿ ಕೂಡ ಅರ್ಜಿ ಸಲ್ಲಿಕೆಗೆ ಅವಕಾಶವನ್ನು ಕೊಡ್ತಾರೆ ಯಾರು ಸ್ಮಾರ್ಟ್ಫೋನನ್ನು ಯೂಸ್ ಮಾಡೋಕ್ಕೆ ಬರಲ್ಲ ಯಾರಿಗೆ ಗೊತ್ತಾಗಲ್ಲ ಅಂಥವ್ರು ಅಲ್ಲಿ ಹೋಗ್ಬಿಟ್ಟು ಮಾಡ್ಕೋಬೋದು ಖಾಸಗಿ ಸೈಬರ್ಗಳಲ್ಲೂ ಕೂಡ ನೋಂದಣಿಗೆ ಅವಕಾಶ ಇದೆ ಅಂತಕ್ಕಂಥದ್ದು ಈ ಮಾಹಿತಿ ಅಂದರೆ ಇದಕ್ಕೆ ಏನು ಡಾಕ್ಯುಮೆಂಟ್ಸ್ ಬೇಕಾಗುತ್ತೆ ನೋಡಿ ಒಂದು ಕುಟುಂಬದಲ್ಲಿ ಒಬ್ಬರಿಗೆ ಮಾತ್ರ ಈ ಯೋಜನೆ ಅನ್ವಯ ಆಗುತ್ತೆ ಅದು ಹೇಗೆ ಗೊತ್ತಾಗುತ್ತೆ ಅಂತಂದರೆ ರೇಷನ್ ಕಾರ್ಡನ್ನು ನಾವು ಅಲ್ಲಿ ಡಾಕ್ಯುಮೆಂಟಾಗಿ ಕೊಡಬೇಕಾಗುತ್ತೆ ರೇಷನ್ ಕಾರ್ಡ್ನಲ್ಲಿ ಮನೆಯಲ್ಲಿ ಯಾರ್ಯಾರು ಸದಸ್ಯರು ಇರ್ತಾರೆ ಎಲ್ಲರ ಹೆಸರು ಇರುತ್ತೆ ಹಾಗಾಗಿ ಅವರಲ್ಲಿ ಒಬ್ಬರಿಗೆ ಆಧಾರ್ ಕಾರ್ಡ್ ಪ್ರತಿಯನ್ನು ಕಡ್ಡಾಯವಾಗಿ ಕೊಡಲೇಬೇಕಾಗುತ್ತೆ ಆಧಾರ್ ಕಾರ್ಡನ್ನು ಡಾಕ್ಯುಮೆಂಟಾಗಿ ನೀವು ಸಬ್ಮಿಟ್ ಮಾಡಬೇಕಾಗುತ್ತೆ ರೇಷನ್ ಕಾರ್ಡ್ ಆಗಿರಬೇಕು ಇನ್ನು ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು ಅಂತಾರೆ ಅಂದರೆ ಯಾವ ಮಹಿಳೆ ಅರ್ಜಿಯನ್ನು ಸಲ್ಲಿಸ್ತಾರೆ ಅವರು ಟ್ಯಾಕ್ಸ್ ಕಟ್ಟೋ ಹಾಗಿಲ್ಲ ಅವರ ಗಂಡನೂ ಕೂಡ ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು ಅಂದರೆ ಗಂಡನ ಮಾಹಿತಿಗಳನ್ನು ನೀವು ಅರ್ಜಿಯಲ್ಲಿ ಸೇರಿಸಬೇಕಾಗುತ್ತೆ ಗಂಡನ ಪ್ಯಾನ್ ನಂಬರ್ ನೀವು ಪ್ಯಾನ್ ನಂಬರ್ ಕೊಟ್ಟರೆ ಮಾತ್ರ ಅವರು ಟ್ಯಾಕ್ಸ್ ಪೇಯರ್ ಅಲ್ವಾ ಅಂತ ಗೊತ್ತಾಗುತ್ತೆ ಸರ್ಕಾರಕ್ಕೆ ಪ್ಯಾನ್ ನಂಬರ್ ಎಂಟ್ರಿ ಮಾಡಬೇಕಾಗುತ್ತೆ ಇನ್ನು ಸರ್ಕಾರಿ ಹುದ್ದೆಯಲ್ಲಿ ಕ್ಲಾಸ್ 1 ಕ್ಲಾಸ್ 2 ಅಂದರೆ FDAಯಿಂದ ಮೇಲಕ್ಕೆ ಯಾರ್ಯಾರಿದ್ದಾರೆ ಅವ್ರುಗಳಿಗೆ ಅಪ್ಲೈ ಆಗಲ್ಲ ಇದು ಸೊ ಇಷ್ಟು ಆಧಾರ್ ಕಾರ್ಡು ಪ್ಯಾನ್ ಕಾರ್ಡು ರೇಷನ್ ಕಾರ್ಡು ಪ್ಯಾನ್ ಕಾರ್ಡ್ ಅಂತಂದರೆ ಪತಿಯ ಪ್ಯಾನ್ ಕಾರ್ಡ್ ನಿಮ್ದನ್ನು ಕೊಡಬೇಕಾಗುತ್ತೆ ನೀವು ಕೂಡ ಇದಾಗಿರಬಾರ್ದು ನೀವು ಟ್ಯಾಕ್ಸ್ ಪೇಯರ್ ಆಗಿರಬಾರ್ದು ಸೊ ಹಾಗಾಗಿ ಇಬ್ಬರ ಪ್ಯಾನ್ ಕಾರ್ಡು ಎಲ್ಲವನ್ನು ಕೊಡಬೇಕಾಗುತ್ತೆ ಒಂದು ವೇಳೆ ಏನಾದರೂ ಮನೆಯ ಯಜಮಾನ ಇಲ್ಲ ಅಂತಂದರೆ ಅದನ್ನು ನೀವು ಬೇಕಾದರೆ ಪ್ರತ್ಯೇಕವಾಗಿ ಬಿಡಬಹುದು ಸೊ ಇಲ್ಲ ಅಂತಂದರೆ ಈ ಎಲ್ಲ ಡಾಕ್ಯುಮೆಂಟ್ಸನ್ನು ಕೊಟ್ಟು ಅರ್ಜಿಯನ್ನು ಸಲ್ಲಿಸಬೇಕಾಗುತ್ತೆ